ಈ ನಡುವೆ ರಾತ್ರಿ 7:50ಕ್ಕೆ ಚಾಮುಂಡಿ ಬೆಟ್ಟಕ್ಕೆ ಪ್ರಧಾನಿಗಳು ಬರ್ತಾ ಇದ್ದಾರೆ. 8:15ರವರೆಗೆ ಚಾಮುಂಡೇಶ್ವರಿಗೆ ಪೂಜೆಗೆ ಸಲ್ಲಿಸ್ತಾರೆ. ಮೋದಿ ಆಗಮನದ ವೇಳೆ ವಿಶೇಷವಾಗಿ ನಾಡದೇವತೆಯನ್ನ ಅಲಂಕಾರ ಮಾಡಲಾಗುತ್ತೆ. ಅದೆಲ್ಲ ಮಾಹಿತಿಯನ್ನು ಈಗಾಗಲೇ ಕೊಟ್ಟಿದ್ದೀವಿ. ಸುತ್ತೂರು ಮಠದಿಂದ ನೇರವಾಗಿ ಚಾಮುಂಡಿ ಬೆಟ್ಟಕ್ಕೆ ಮೋದಿ ಅವರು ಆಗಮಿಸ್ತಾರೆ. 8:15ರ ತನಕ ಮೋದಿ ಅವರು ಚಾಮುಂಡಿ ಬೆಟ್ಟದಲ್ಲಿ ಇರ್ತಾರೆ. ಅದಾದ ನಂತರ ಅವರು ವಿಶ್ರಾಂತಿಗೆ ಅಂತ ತೆರಳುತ್ತಾರೆ. ಅಲ್ಲಿಗೆ ಇವತ್ತಿನ ಪ್ರಧಾನಿ ಮೋದಿಯವರ ಅಧಿಕೃತ ಕಾರ್ಯಕ್ರಮಗಳೆಲ್ಲವೂ ಕೂಡ ಮುಕ್ತಾಯ ಆಗುತ್ತೆ. ಇನ್ನೇನಿದ್ರು ನಾಳೆ ಇನ್ನು ಕೇವಲ ಇನ್ನೊಂದು 50 ನಿಮಿಷ ಅಂತ ಅನ್ಕೋಬಹುದು. 50 ನಿಮಿಷನೂ ಇಲ್ಲ, ಇನ್ನೊಂದು 30 ನಿಮಿಷ. 30 ನಿಮಿಷದಲ್ಲಿ ಮೋದಿಯವರು ಮೈಸೂರಿನಲ್ಲಿ ಲ್ಯಾಂಡ್ ಆಗ್ತಾರೆ. ಅಲ್ಲೇ ಕ್ರಾಫರ್ಡ್ ಹಾಲ್ ಎದುರುಗಡೆ ಒಂದು ಓವಲ್ ಗ್ರೌಂಡ್ ಇದೆ. ಓವಲ್ ಗ್ರೌಂಡ್ನಲ್ಲೇ ಹೆಲಿಪ್ಯಾಡನ್ನು ನಿರ್ಮಾಣ ಮಾಡಿದ್ದಾರೆ. ಆ ಹೆಲಿಪ್ಯಾಡ್ನಲ್ಲಿ ಬಂದು ಲ್ಯಾಂಡ್ ಆಗುತ್ತೆ. 3 ಹೆಲಿಕಾಪ್ಟರ್ಗಳು ಹೊರಟು ಹಾಗೆ ನೋಡೋಕೆ ಹೋದರೆ ಸೊ 3ಕ್ಕೂ ಲ್ಯಾಂಡಿಂಗ್ಗೆ ವ್ಯವಸ್ಥೆ ಮಾಡಿದ್ದಾರೆ ಅಂತ ಅನ್ಕೋತೀನಿ ನಾನು. ಅಲ್ಲಿಂದ ಒಂದು 2-3 ನಿಮಿಷ ಬೈ ರೋಡ್ ಸೊ ಬರ್ತಾರೆ. ಪ್ರಧಾನಿ ನರೇಂದ್ರ ಮೋದಿಯವರು ಇವತ್ತು ಚಾಮುಂಡಿ ಬೆಟ್ಟಕ್ಕೆ ಆಗಮಿಸ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಎಲ್ಲಾ ಪ್ರವಾಸಿಗರು ಮತ್ತೆ ಎಲ್ಲಾ ಭಕ್ತರು ಕೂಡ ಚಾಮುಂಡಿ ಬೆಟ್ಟಕ್ಕೆ 12 ಗಂಟೆಯಿಂದ ನಿರ್ಬಂಧ ಇರಲಾಗಿದೆ. ನಾನಿದೀಗ ಚಾಮುಂಡಿ ಬೆಟ್ಟದಲ್ಲಿದ್ದೀನಿ. ಚಾಮುಂಡಿ ಬೆಟ್ಟದಲ್ಲಿರುವಂತಹ ಎಲ್ಲಾ ಪ್ರವಾಸಿಗರು ಮತ್ತೆ ಭಕ್ತರನ್ನ ಕಳಿಸುವಂತ ಒಂದು ದೃಶ್ಯಗಳನ್ನು ಒಂದ್ ಕಡೆ ನೋಡಿದ್ರೆ ಇನ್ನೊಂದ್ ಕಡೆ ಖಾಲಿ ಖಾಲಿ ದೃಶ್ಯಗಳನ್ನ ಇರುವಂತ ದೃಶ್ಯಾವಳಿಗಳನ್ನ ನೋಡಬಹುದಾಗಿರುತ್ತದ್ದು. ಅಂದ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ ಪ್ರವಾಸಿಗರಿಗೆ ಮತ್ತೆ ಭಕ್ತರಿಗೆ ಎಲ್ಲರೂ ಕೂಡ ನಿರ್ಬಂಧ ಇರುವಂತದ್ದು. ಅಂದ್ರೆ ಈಗ ಇವತ್ತು 12 ಗಂಟೆಯಿಂದ ನಾಳೆ ಬೆಳಿಗ್ಗೆ 6 ಗಂಟೆವರೆಗೆ ಪ್ರವಾಸಿಗರಿಗೆ ನಿರ್ಬಂಧ ಇರಲಾಗಿದೆ. ಇದೀಗ ನೋಡ್ತಾ ಇರುವಂತದ್ದು ಖಾಲಿ ಖಾಲಿ ದೃಶ್ಯಾವಳಿಗಳನ್ನ ನೋಡ್ತಾ ಇದ್ದೀವಿ. ಇದು ಮಹಿಷಾಸುರ ಇರುವಂತ ಒಂದು ಸ್ಥಳದಲ್ಲಿ ನಾವಿದ್ದೀವಿ. ಇದರಿಂದ ಹೊರಭಾಗಕ್ಕೆ ಒಳಭಾಗಕ್ಕೆ ಇರುವಂತ ಎಲ್ಲರನ್ನೂ ಕೂಡ ಇದೀಗಾಗಲೇ ಇದು ಭದ್ರತಾ ಸಿಬ್ಬಂದಿಗಳು ಎಲ್ಲರನ್ನು ಕೂಡ ಕಳಿಸ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಕೂಡ ಅಲ್ಲಲ್ಲಿ ಏನು ತಪಾಸಣೆಯನ್ನು ಕೂಡ ಇಲ್ಲಿನ ಸಿಬ್ಬಂದಿಗಳು ಕೂಡ ಮಾಡ್ತಾ ಇರುವಂತದ್ದು. ಯಾಕೆಂದ್ರೆ ಮೋದಿ ಅವರು ಬರ್ತಾ ಇರೋ ಹಿನ್ನೆಲೆಯಲ್ಲಿ ಎಲ್ಲ ಸೆಕ್ಯೂರಿಟಿ ಕೂಡ ಕರೆಕ್ಟ್ ಆಗಿ ಇರಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಈ ಒಂದು ತಪಾಸಣೆಯನ್ನು ಇಲ್ಲಿನ ಅಧಿಕಾರಿಗಳು ಕೂಡ ಮಾಡ್ತಾ ಇರುವಂಥದ್ದು. ಇದರಿಂದಾಗಿ ಮುಂದಿನ ಅಂದರೆ ಮೋದಿ ಅವರು ಬಂದಂಥ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ಅವಘಡಗಳು ಜರಬಾರದು ಅಂತೇಳಿ ಒಳಭಾಗದಲ್ಲಿ ಸಾಕಷ್ಟು ಭದ್ರತೆಯನ್ನು ಕೂಡ ಕಲ್ಪಿಸಿರುವಂಥದ್ದು. SPGಯಿಂದಲೂ ಭದ್ರತೆ ಇಲಾಖೆಯಿಂದಲೂ ಕೂಡ ಒಂದು ಬಿಗಿ ಪೊಲೀಸ್ ಭದ್ರತೆಯನ್ನು ಕೂಡ ಕಲ್ಪಿಸಲಾಗಿರುವಂಥದ್ದು. ಇವಾಗ ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ ಎಲ್ಲ ಪ್ರವಾಸಿಗರು ಮತ್ತು ಭಕ್ತಾದಿಗಳು ಚಾಮುಂಡಿ ಬೆಟ್ಟದಿಂದ ಹೊರಗೋಗುವಂಥ ದೃಶ್ಯಾವಳಿಗಳನ್ನು ನೋಡ್ತಾ ಇದ್ದೀವಿ. ಕಂಪ್ಲೀಟ್ ಗೇಟ್ ಕೂಡ ಕ್ಲೋಸ್ ಆಗಿದೆ, ಯಾರೂ ಕೂಡ ಬರಬಾರ್ದು ಅಂತ ನಿಟ್ಟಿನಲ್ಲಿ ಇದೀಗ ಎಲ್ಲ ಪ್ರವಾಸಿಗರು ಹೋದಂಥ ಹಿನ್ನೆಲೆಯಲ್ಲಿ ಇಲ್ಲಿನ ಬಾಂಬ್ ನಿಷ್ಕ್ರಿಯ ದಳದವರು ಕೂಡ ಇಲ್ಲಿ ತಪಾಸಣೆ ಮಾಡ್ತಾ ಇರುವಂಥ ದೃಶ್ಯಾವಳಿಗಳನ್ನು ಗಮನಿಸ್ತಾ ಇರುವಂಥದ್ದು. ಇದು ಮೂಲ SPG ಅವರ ನೇತೃತ್ವದಲ್ಲಿ ಬಿಗಿ ಭದ್ರತೆಯನ್ನು ಕಲ್ಪಿಸಲಾಗಿರುವಂಥದ್ದು. ಅಂದರೆ SPG ಅಧಿಕಾರಿಗಳು ಕಳೆದ 3 ದಿನಗಳಿಂದಲೂ ಕೂಡ ಚಾಮುಂಡಿ ಬೆಟ್ಟದಲ್ಲಿ ವಾಸ್ತವ್ಯ ಹೂಡಿ ಭದ್ರತೆಯನ್ನು ಕಲ್ಪಿಸಿದ ನಿಟ್ಟಿನಲ್ಲಿ ಏನೇನೆಲ್ಲ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅಂತ ಹೇಳಿ ಚಿಂತನೆ ನಡೆಸಿದರು. ಆ ನಿಟ್ಟಿನಲ್ಲಿ ಇದೀಗ 12 ಗಂಟೆ ನಂತರ ಪ್ರವಾಸಿಗರೆಲ್ಲರನ್ನು ಕೂಡ ಹೊರಭಾಗಕ್ಕೆ ಕಳಿಸಿದ ನಂತರ ಮತ್ತೊಂದು ರೀತಿಯಲ್ಲಿ ಈ ರೀತಿಯಾದಂತಹ ಒಂದು ತನಿಖೆಯನ್ನು ಮತ್ತೆ ಮಾಡ್ತಾ ಇರುವಂಥ ದೃಶ್ಯಾವಳಿಗಳನ್ನು ಕೂಡ ಗಮನಿಸ್ತಾ ಇರುವಂಥದ್ದು. ಇವರು ಬಾಂಬ್ ನಿಷ್ಕ್ರಿಯ ದಳದವರು ಎಲ್ಲ ಪ್ರತಿ ಚಾಮುಂಡಿ ಬೆಟ್ಟದ ಮೂಲೆ ಮೂಲೆಯಲ್ಲೂ ಸಹ ಒಂದು ತಪಾಸಣೆ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಶ್ವಾನ ದಳವು ಕೂಡ ಒಂದು ತಪಾಸಣೆಯನ್ನು ಮಾಡ್ತಾ ಇದ್ದಾರೆ. ಇದಲ್ಲದೆ ಕೂಡ SPG ಅಧಿಕಾರಿಗಳು ಕೂಡ ಚಾಮುಂಡಿ ಬೆಟ್ಟದ ಮೂಲೆ ಮೂಲೆಯಲ್ಲೂ ಕೂಡ ಆಯೋಜನೆಗೊಂಡಿದ್ದು ಅವರು ಕೂಡ ಭದ್ರತೆಯ ವಿಚಾರದಲ್ಲಿ ಏನೆಲ್ಲ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅವೆಲ್ಲನೂ ಕೂಡ ತಗೊಳ್ತಾ ಇದ್ದಾರೆ. ಒಟ್ಟಾಳೆ ಹೇಳೋದಾದ್ರೆ ಮೋದಿಜಿ ಅವರು ಇವತ್ತು ಏನು ಚಾಮುಂಡಿ ಬೆಟ್ಟಕ್ಕೆ ಬರೋ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಚಾಮುಂಡಿ ಬೆಟ್ಟಕ್ಕೆ ಪ್ರವಾಸಿಗರ ನಿರ್ಬಂಧ ಏರಿದೆ. ನಾಳೆ ಬೆಳಿಗ್ಗೆ 6 ಗಂಟೆಯಿಂದ ಮತ್ತೆ ಪ್ರವಾಸಿಗರಿಗೆ ಮತ್ತೆ ಭಕ್ತರಿಗೆ ಅವಕಾಶವನ್ನು ಕಲ್ಪಿಸಿಕೊಳ್ಳಲಾಗುವಂಥದ್ದು. ಕ್ಯಾಮ್ರಾ ಪರ್ಸನ್ ನಿತಿನ್ ಜೊತೆ ರೋಹಿತ್ ದೇವರಹಳ್ಳಿ, ಪಬ್ಲಿಕ್ TV, ಮೈಸೂರು.